ಪ್ರೀತಿಯ ವಿದ್ಯಾರ್ಥಿಗಳೇ, ತರಗತಿ ಒಂದು ವಿಷಯ ಕನ್ನಡ ಗುಣಿತಾಕ್ಷರರು. ನಾವಿಂದು ಗುಣಿತಾಕ್ಷರವನ್ನು ಯಾವ ರೀತಿ ಬರೆಯುವುದು ಮತ್ತು ಓದುವುದು ಎಂಬುದನ್ನು ತಿಳಿದುಕೊಳ್ಳೋಣ. ನೀವು ಕೂಡ ನಿಮ್ಮ ಕ್ಲಾಸ್ ತಗೊಂಡು ನಮ್ಮ ಜೊತೆ ನೀವು ಕೂಡ ಬರೆಯೋದು ಅಭ್ಯಾಸವನ್ನು ಮಾಡಿ. ಯಾವ ಗುಣಿತಾಕ್ಷರ, ಯಾವ ಅಕ್ಷರದ ಗುಣಿತಾಕ್ಷರ ನ, ಯಾವ ಅಕ್ಷರದ ಗುಣಿತಾಕ್ಷರ ನ, ಆರಂಭವಾದ ನ ಎಂಬ ವ್ಯಂಜನಕ್ಕೆ ಯಾವ ಸ್ವರಾಕ್ಷರ ಬರುತ್ತೆ, ಅ ಎಂಬ ಸ್ವರ ಸೇರಿ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ತಲೆ ಕಟ್ಟು. ನಾ ಪ್ಲಸ್ ಆ ಇಸ್ ಇಕ್ವಲ್ ಟು ಏನ್ ಬರುತ್ತೆ, ನಾ ತಲೆ ಕಟ್ಟು ನ. ನಂತರ ನ ಎಂಬ ವ್ಯಂಜನಕ್ಕೆ ಆದ್ಮೇಲೆ ಯಾವ ಸ್ವರಾಕ್ಷರ, ಆಗ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ತಲೆ ಕಟ್ಟಿನ ದೀರ್ಘ. ನಾ ಪ್ಲಸ್ ಆ ಇಸ್ ಇಕ್ವಲ್ ಟು ಏನ್ ಬರುತ್ತೆ, ನಾ ತಲೆ ಕಟ್ಟಿನ ದೀರ್ಘ ನ. ನ ಎಂಬ ವ್ಯಂಜನಕ್ಕೆ ಆದ್ಮೇಲೆ ಯಾವ ಸ್ವರಾಕ್ಷರ, ಇ. ಯಾವ ಸ್ವರಾಕ್ಷರ, ಇ. ಈಗ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಗುಡಿಸಿ. ನಾ ಪ್ಲಸ್ ಇ ಇಕ್ವಲ್ ಟು ಏನ್ ಬರುತ್ತೆ, ನಾ ಗುಡಿಸಿ ನೀ. ನಂತರ ನ ಎಂಬ ವ್ಯಂಜನಕ್ಕೆ ಇ ಆದ್ಮೇಲೆ ಯಾವ ಸ್ವರಾಕ್ಷರ, ಇ. ಯಾವ ಸ್ವರಾಕ್ಷರ, ಇ. ಈಗ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಗುಡಿಸಿ ದೀರ್ಘ. ಸೊ ನಾ ಪ್ಲಸ್ ಇ ಇಕ್ವಲ್ ಟು ಏನ್ ಬರುತ್ತೆ, ನಾ ಗುಡಿಸಿ ದೀರ್ಘ ನೀ. ನಂತರ ನ ಎಂಬ ವ್ಯಂಜನಕ್ಕೆ ಈ ಆದ್ಮೇಲೆ ಯಾವ ಸ್ವರಾಕ್ಷರ, ಹೂ. ಯಾವ ಸ್ವರಾಕ್ಷರ, ಹೂ. ಹೂಗೆ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಕೊಂಬು. ನಾ ಪ್ಲಸ್ ಹೂ ಇಸಿಕೊಂಡು ಟು ಏನ್ ಬರುತ್ತೆ, ನಾಗೆ ಕೊಂಬು ನು. ನ ಎಂಬ ವ್ಯಂಜನಕ್ಕೆ ಹೂ ಆದ್ಮೇಲೆ ಯಾವ ಸ್ವರಾಕ್ಷರ, ಹೂ ಅಲ್ಲ. ಯಾವ ಸ್ವರಾಕ್ಷರ, ಹೂ. ಹೂಗೆ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಕೊಂಬನ್ ದೀರ್ಘ. ನಾ ಪ್ಲಸ್ ಹೂ ಇಸಿಕೊಂಡು ಏನ್ ಬರುತ್ತೆ, ನಾ ಕೊಂಬನ್ ದೀರ್ಘ ನೂ. ನಂತರ ನ ಎಂಬ ವ್ಯಂಜನಕ್ಕೆ ಹೂ ಆದ್ಮೇಲೆ ಯಾವ ಸ್ವರಾಕ್ಷರ, ರು. ಯಾವ ಸ್ವರಾಕ್ಷರ, ರು. ರುಗೆ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಒಟ್ಟ ಸುಳಿ. ನಾ ಪ್ಲಸ್ ರು ಇಸಿಕೊಂಡು ಏನ್ ಬರುತ್ತೆ, ನಾಗೆ ಒಟ್ಟ ಸುಳಿ ರು ಅಲ್ವಾ. ನಂತರ ನ ಎಂಬ ವ್ಯಂಜನಕ್ಕೆ ರು ಆದ್ಮೇಲೆ ಯಾವ ಗುಣಿತಾಕ್ಷ, ಯಾವ ಸ್ವರಾಕ್ಷರ ಬರುತ್ತೆ, ಎ. ಯಾವ ಸ್ವರಾಕ್ಷರ, ಎಗೆ ಯಾವ ಗುಣಿತಾಕ್ಷರ ಚಿಹ್ನೆ ಇದೆ, ಏತ್ವ. ನಾ ಪ್ಲಸ್ ಎ ಇಸಿಕೊಂಡು ಏನ್ ಬರುತ್ತೆ, ನಾಗೇತ್ವ ನೇ. ನಾಗೇತ್ವ ನೇ. ನಂತರ ನ ಎಂಬ ವ್ಯಂಜನಕ್ಕೆ ಎ ಆದ್ಮೇಲೆ ಯಾವ ಸ್ವರಾಕ್ಷರ, ಎ ಅಲ್ವಾ. ಎಗೆ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಏತ್ವ ದೀರ್ಘ. ನಾ ಪ್ಲಸ್ ಎ ಇಸಿಕೊಂಡು ಏನ್ ಬರುತ್ತೆ, ನಾ ಏತ್ವ ದೀರ್ಘ ನೇ. ನಂತರ ನ ಎಂಬ ವ್ಯಂಜನಕ್ಕೆ ಎ ಆದ್ಮೇಲೆ ಯಾವ ಸ್ವರಾಕ್ಷರ, ಐ. ಐಗೆ ಯಾವ ಗುಣಿತಾಕ್ಷರ ಚಿಹ್ನೆ, ಐತ್ವ. ಸೊ ನಾ ಪ್ಲಸ್ ಆ ಇಸಿಕೊಂಡು ಏನ್ ಬರುತ್ತೆ, ನಾಗೆ ಐತ್ವ ನೈ. ನಂತರ ನ ಎಂಬ ವ್ಯಂಜನಕ್ಕೆ ಐ ಆದ್ಮೇಲೆ ಯಾವ ಸ್ವರಾಕ್ಷರ, ಓ. ಯಾವ ಸ್ವರಾಕ್ಷರ, ಓ. ಓಗೆ ಏನು ಗುಣಿತಾಕ್ಷರ ಚಿಹ್ನೆ ಇದೆ, ಓತ್ವ. ನಾ ಪ್ಲಸ್ ಓ ಇಸಿಕೊಂಡು ಏನ್ ಬರುತ್ತೆ, ನಾ ಓತ್ವ ನೋ. ನಂತರ ನ ಎಂಬ ವ್ಯಂಜನಕ್ಕೆ ಓ ಆದ್ಮೇಲೆ ಯಾವ ಗುಣಿತಾಕ್ಷರ ಸ್ವರಾಕ್ಷರ ಬರುತ್ತೆ, ಓ ಆದ್ಮೇಲೆ ಯಾವ ಸ್ವರಾಕ್ಷರ, ಓ ಅಲ್ಲ. ಓಗೆ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಓದ್ವ ದೀರ್ಘ. ಸೊ ನಾ ಪ್ಲಸ್ ಓ ಇಸಿಕೊಂಡು ಏನ್ ಬರುತ್ತೆ, ನಾ ಓದ್ವ ದೀರ್ಘ ನೋ. ನಂತರ ನ ಎಂಬ ವ್ಯಂಜನಕ್ಕೆ ಓ ಆದ್ಮೇಲೆ ಯಾವ ಸ್ವರಾಕ್ಷರ, ಔ. ಯಾವ ಸ್ವರಾಕ್ಷರ, ಔ. ಅವ್ಗೆ ಯಾವ ಗುಣಿತಾಕ್ಷರ ಚಿಹ್ನೆ ಬರುತ್ತೆ, ಔತ್ವ. ನಾ ಪ್ಲಸ್ ಔ ಇಸಿಕೊಂಡು ಏನ್ ಬರುತ್ತೆ, ನಾಗ ಔತ್ವ ನೌ. ನಂತರ ನ ಎಂಬ ವ್ಯಂಜನಕ್ಕೆ ಔ ಆದ್ಮೇಲೆ ಯಾವ ಸ್ವರಾಕ್ಷರ, ಅಂ. ಅಂದ್ರೆ ಸಾರಿ, ನಾಗೆ ಅನುಸ್ವರ, ನಾಗೆ ಒಂದ್ ಸೊನ್ನೆ, ನಮ್. ನಾಗೆ ವಿಸರ್ಗ, ನಾಗೆ ಎರಡು ಸೊನ್ನೆ, ನಹ. ಯಾವ ಗುಣಿತಾಕ್ಷರ ಬರ್ತೀವಿ, ನ. ನಾ ನೀ ನೀ ನು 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 ನೇ ನೇ ನೈ ನೋ ನೋ ನೌ ನಮ್ ನಹ. ಯಾವ ಗುಣಿತಾಕ್ಷರ ನೋಡ್ತೀವಿ, ನಾ ತಲೆ ಕಟ್ಟು ನ. ನಾ ತಲೆ ಕಟ್ಟಿ ದೀರ್ಘ ನ. ನಾ ಗುಣಿಸಿ ನೀ, ನಾ ಗುಣಿಸಿ ದೀರ್ಘ ನೀ. ನಾ ಕೊಂಬೋನು, ನಾ ಕುಮ ದೀರ್ಘ ನು. ನಾಗೆ ಒಟ್ಟ ಸುಳಿಂಬ್ರು, ನಾಗೆ ಏತ್ವಾನೆ
ನಾಯಿ ದೀರ್ಘವೇ ನಾವು ಐತ್ವಾ ನೈ ನಾವು ಓತ್ವಾ ನೋ ನಾವು ದೀರ್ಘ ನೋ ನಾವು ಔತ್ವಾ ನೌ ನಾಗೆ ಒಂದು ಸೊನ್ನೆ ನಮ್ ನಾಗೆ ಎರಡು ಸೊನ್ನೆ ನಹ ನ ನಾ ನೀ ನು ನು ನೃ ನೇ ನೇ ನೈ ನೋ ನೋ ನೌ ನಮ್ ನಹ ಇದಿಷ್ಟು ನ ಗುರುತ ಅಕ್ಷರಗಳು. ಇದನ್ನು ಕೂಡ ಕ್ಲಾಸ್ರಲ್ಲಿ ಬರೆದು ಅಭ್ಯಾಸವನ್ನು ಮಾಡಿ ನೀಟಾಗಿ ಗುಂಡಾಗಿ ಫಿಂಗರ್ ಸ್ಪೇಸ್ ಗ್ಯಾಪ್ ಕೊಟ್ಟು ಸ್ಮಾಲ್ನಲ್ಲಿ ಬರೀರಿ ಅಂತ ಹೇಳ್ತಾ ತರಗತಿಯನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.